हेलो फ्रेंड्स, वेलकम टू वेलकटिव चैनल। फ्रेंड्स, इवतु बिजनेस वीडियो जो बंदी इतना स्माल बिजनेस ऐडिया मत यू डिमेंड बिजनेस प्रॉफिट कूड़ा गोल्सकोबूद इतने यदि लास् अोदिजनेस नहीं मन शुरुआत यदि शापन आवश्यकते कूड़ा एजुकेशन कूड़ा यार बेदा बिजनेस स्टार्टबूद लाइसेंस ऐन बेंत नोड़े फुड रिलेटेड बिजनेस आगिरोद्रे फुड लाइसेंस अरे एफ एस एस ई लाइसेंस बेगत जो एम एस एम इसक्रे तुम वेसेन्स मोदे स्क्रीन मेले कानस्ता नंबर के कांटैक्टीबू यहाँ बिजनेस अंत नोड़े अदे टी पौडर बिजनेस नोड़ता नम देश अथवा राज्य में नोड़े जन टी बल्के तुम्हारे ऊट इला पर्वा टी कुन जन तुम हेच्ची बल्के अंतबूद यह बिजनेस एर रीति बिजनेस आपशन मैनुफैक्चरींगु इन डिस्ट्रिब्यूशन अथवा ट्रेडिंग मैनुफैक्चरी बे ना तले के बेड या अस्सां इरबू ओडिसा इबूद अथवा नम कर्नाटकदल चिक्कमगळूरु बेतर अली होगी एले बैमी मत अब प्रोसेसिंग अदे तुम इन्वेस्टमेंट टाइम बेगत अद्र बे तले के बेड ना चिखदे वो बिजनेस स्टार्ट टी पौडर बिजनेस अंत हे अंदुकोणा रा मेटीरियल ऐन बे इन्वेस्टमेंट एस्टे कास्ट एस्टे प्राफिट एस्टे मत मार्केटिंग अथवा सेल हेगी अंदुट डीटेल नोड़ पूर्ति वीडियो नोड़े इनफार्मेशन तलिये मोदन रा मेटीरियल नोड़े वो टी पौडर बेगत नेक्स्ट वो सीलिंग मिशन बेगते वेयिंग मिशन पैकिंग कवर्स वित् स्टिकर्स पैकिंग कवर्स बेगत पैकिंग पौचू बेगत रा मेटीरियल मेन टी पौडर इतना डैरेक्टी यार फैक्ट्री अरे ना चिकमगलूर कड़े फैक्ट्री तुम इतवे अलेल नहीं फैक्ट्री और कांटैक्ट डैरेक्टे फैक्ट्री कड़े तर्सको निम्हे कास्ट कूड़ा कमी बीलते इलांद्रे ऐन होलसेल होलसेल कड़ा कूड़ा नहीं बै मोबाइल मत आईन कूड़ा सूँ कड़मे स्टार्टिंगू स्टार्टी कड़मे इन्वेस्टमेंटल आनलन कूड़ा नहीं बै मो अदान पैकिंग कूड़ा मोबाइल निम्हे वो 5 के जी 10 के जी अथवा 15 20 के जी रीति वो पौचुक्तवे पौचन नहीं तंदु अदान स्माल स्माल प्याकेट सेल मोबाइल ऐन अदान निम्दे वो ब्रांडिंग मीर आ ब्रांडिंग मत पैकिंग कवर्स ऐनकर्ती आ प्याकेटल टू रुपीस प्याकेट इबूद 5 रुपीस प्याकेट अथवा 10 रुपीस इला 50 ग्रामू 100 ग्रामू काल के जी अर्ध के जी ईर ये सैज मूमेंट नोड़क प्याकेट टी पौडर प्याकेट आ सैजल नहीं प्याकेट सेल चेना सेल इन्वेस्टमेंट एस्टे कास्ट एस्टे मत प्राफिट एस्टेअ नोड़ो इन्वेस्टमेंट टी पौडर बंदू नि लो कास्टल अरे लो क्वालिटी इत 100 रुपीस हिड़ू 200 300 400 तनकनू इवे नावी आवरेज प्राइस 150 अंत अंदुट इटक्रे 150 रुपीस पर के जी अंतर नहीं स्टार्टिंग बिजनेस स्टार्ट 200 के जी पर्चे मीर अंतर्रे अलग 30,000 रुपीस इन्वेस्टमेंट मे स्टार्टिंग इन्वेस्टमेंट नेक्स्ट वो वेयिंग मिशन बेगते 500 रुपीस इन्वेस्टमेंट बेगते नेक्स्ट वो सीलिंग मिशन इत 1000 रुपीस मिशन मत पैकिंग कवर्स मत स्टिकर्स निम्दे वो ब्रांडल ऐसी पैकिंग अंदर अद कवर्स मत स्टिकर्स मोबाइल वो लोगो अवक्रे अद्क 500 रुपीस स्टार्टिंग खर्चि नेक्स्ट अदर्स अरे लेबर चार्जस सीरी वो 3000 रुपीस अदर्स चार्जस टोटल इन्वेस्टमेंट 35,000 स्टार्टिंग बिजनेस स्टार्ट 35,000 टोटल इन्वेस्टमेंट 35,000 ಇಂದ 50,000 ತನಕ ಇನ್ವೆಸ್ಟ್ಮೆಂಟ್ ಅಂತ ಅನ್ಕೊಳ್ಳಿ ಅಷ್ಟು ಇನ್ವೆಸ್ಟ್ಮೆಂಟ್ ಅನ್ನು ನೀವು ಸ್ಟಾರ್ಟಿಂಗ್ ಮಾಡಬೇಕಾಗುತ್ತೆ ನೆಕ್ಸ್ಟ್ ಕಾಸ್ಟ್ ಎಷ್ಟು ಆಗುತ್ತೆ ಅಂತ ಅನ್ಬಿಟ್ಟು ನೋಡೋಣ ಇಲ್ಲಿ 1 ಕೆಜಿ ಪೌಡರ್ ಗೆ ನಾವು ಲೆಕ್ಕ ಹಾಕಳಣ ಇಲ್ಲಿ 1 ಕೆಜಿ ಪೌಡರ್ ಗೆ 150 ರೂಪೀಸ್ ನೀವು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಪ್ಯಾಕಿಂಗ್ ಕವರ್ಸ್ ಅದೆಲ್ಲ ಬಂದ್ಬಿಟ್ಟು 30 ರೂಪೀಸ್ ಅಷ್ಟು ಆಗುತ್ತೆ ನೆಕ್ಸ್ಟ್ ಅದರ್ ಕಾಸ್ಟ್ ಬಂದ್ಬಿಟ್ಟು 20 ರೂಪೀಸ್ ಆಗುತ್ತೆ ಟೋಟಲ್ ನೀವು 1 ಕೆಜಿ ಪ್ಯಾಕ್ ಪೌಡರ್ ತಗೊಂಡು ಅದನ್ನ ಸಣ್ಣ ಸಣ್ಣ ಪ್ಯಾಕ್ ಇರಬಹುದು ನಿಮಗೆ ಯಾವ ರೀತಿ ಪ್ಯಾಕ್ ಬೇಕು ಆ ರೀತಿ ಪ್ಯಾಕ್ ಮಾಡೋದಕ್ಕೆ ಪ್ಯಾಕಿಂಗ್ ಕವರ್ಸ್ ಅದರ್ ಕಾಸ್ಟ್ ಎಲ್ಲ ಸೇರಿಬಿಟ್ಟು ನಿಮಗೆ 200 ರೂಪೀಸ್ ಪರ್ ಕೆಜಿ ಗೆ ಕಾಸ್ಟ್ ಬೀಳುತ್ತೆ ನೆಕ್ಸ್ಟ್ ಪ್ರಾಫಿಟ್ ಎಷ್ಟು ಸಿಗುತ್ತೆ ಅಂತ ಅಂದ್ಬಿಟ್ಟು ನೋಡೋಣ ಪ್ರಾಫಿಟ್ ಕೂಡ ನಾವು 1 ಕೆಜಿ ಪೌಡರ್ ಗೆ ನಾವು ಲೆಕ್ಕ ಹಾಕೋಣ ನೀವು 150 ರೂಪೀಸ್ ಗೆ ಏನು ಬೈ ಮಾಡಿರ್ತೀರಾ ಅದು 1 ಕೆಜಿ ಪೌಡರ್ ನ ನೀವು ಪ್ಯಾಕಿಂಗ್ ಎಲ್ಲ ಮಾಡಿಬಿಟ್ಟು ನೀವು ಸೇಲ್ ಮಾಡಿದ್ರೆ 300 ರೂಪೀಸ್ ಗೆ ನೀವು ಸೇಲ್ ಮಾಡಬಹುದು 1 ಕೆಜಿ ಪೌಡರ್ 300 ರೂಪೀಸ್ ಗೆ ಸೇಲ್ ಆಯ್ತು ಅಂದ್ರೆ ಇಲ್ಲಿ ಸೆಲ್ಲಿಂಗ್ ಪ್ರೈಸ್ 300 ರೂಪೀಸ್ ಮೈನಸ್ ಕಾಸ್ಟ್ ನೀವು ನೋಡಿದ್ರೆ 200 ರೂಪೀಸ್ ಟೋಟಲ್ ಕಾಸ್ಟ್ ಆಗಿತ್ತು 300 ಅಲ್ಲಿ 200 ಅನ್ನು ಲೆಸ್ ಮಾಡಿದ್ರೆ 100 ರೂಪೀಸ್ ನಿಮಗೆ ಪರ್ ಕೆಜಿ ಪ್ರಾಫಿಟ್ ಸಿಗುತ್ತೆ ನೆಕ್ಸ್ಟ್ ಪರ್ ಡೇ ನೀವು 20 ಕೆಜಿ ಏನಾದರೂ ಸೇಲ್ ಮಾಡ್ತೀರಾ ಅಂತ ಹಿಡ್ಕೊಂಡ್ರೆ
ಟ್ವೆಂಟಿ ಕೆ ಜಿ ಇಂಟು 100 ರುಪೀಸ್ ಏನು ಪ್ರಾಫಿಟ್ ಇತ್ತೋ ಅದನ್ನ ನೋಡಿದ್ರೆ 2000 ರುಪೀಸ್ ಒನ್ ಡೇದು ಪ್ರಾಫಿಟ್ ಸಿಗುತ್ತೆ ನಿಮಗೆ. ನೆಕ್ಸ್ಟ್ ಒನ್ ಮಂತ್ ಪ್ರಾಫಿಟ್ ನೋಡೋದಾದರೆ 2000 ರುಪೀಸ್ ಒನ್ ಡೇ ಪ್ರಾಫಿಟ್ ಇಂಟು 30 ಡೇಸ್ ಮಾಡಿದ್ರೆ 60,000 ರುಪೀಸ್ ಅಷ್ಟು ಪ್ರಾಫಿಟ್ ಸಿಗುತ್ತೆ. ಇದು ಒಂದೊಳ್ಳೆ ಪ್ರಾಫಿಟ್ ಅಂತಲೇ ಹೇಳ್ಬೋದು. ಇವಾಗ ನೀವು 35,000 150,000 ಇನ್ವೆಸ್ಟ್ಮೆಂಟ್ ಮಾಡಿ ಒಂದು 60,000 ನೀವು ಪ್ರಾಫಿಟನ್ನು ಅರ್ನ್ ಮಾಡ್ತಾ ಇದ್ದೀರಾ, ನಿಮ್ಮದೇ ಒಂದು ಓನ್ ಬಿಸ್ನೆಸ್ ಅಂತ ಅಂದರೆ ಅದು ತುಂಬ ಒಳ್ಳೆ ಬಿಸ್ನೆಸ್, ಒಂದು ಬಿಸ್ನೆಸ್ ಐಡಿಯಾ ಅಂತಲೇ ಹೇಳ್ಬೋದು. ಈಗ ಮಾರ್ಕೆಟಿಂಗು ಅಥವಾ ಸೇಲ್ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡೋದಾದರೆ, ನಿಮ್ಮ ಮನೆ ಸುತ್ತಮುತ್ತ ಇರೋವಂಥ ಒಂದು ಪ್ರಾವಿಷನ್ ಸ್ಟೋರ್ ಇರ್ಬೋದು, ಅಥವಾ ಒಂದು ಮಿಲ್ಕ್ ಪಾರ್ಲರ್ಗಳಿರ್ಬೋದು, ತರಕಾರಿ ಅಂಗಡಿಗಳಿರ್ಬೋದು, ಅಥವಾ ಒಂದು ರಿಲಯನ್ಸ್ ರೀಟೇಲ್ಗಳಲ್ಲಿ, ಸೂಪರ್ ಮಾರ್ಕೆಟ್ಗಳಲ್ಲಿ, ಇದಲ್ದೇ ಒಂದು ಟೀ ಸ್ಟಾಲ್ಗಳಲ್ಲಿ, ಹೋಟೆಲ್ಗಳಲ್ಲಿ ಸೇಲ್ ಮಾಡ್ಬೋದು. ಮತ್ತು ಆನ್ಲೈನಲ್ಲೂ ಕೂಡ ಲೈಕ್ ಅಮೆಝಾನ್ ಇರ್ಬೋದು, ಫ್ಲಿಪ್ಕಾರ್ಟ್ ಇರ್ಬೋದು, ಇಂಡಿಯಾ ಮಾರ್ಟ್ ಇರ್ಬೋದು, ಈ ರೀತಿ ಆನ್ಲೈನ್ ಕೂಡ ನೀವು ಸೇಲ್ ಮಾಡ್ಕೋಬೋದು. ಅಮೆಝಾನ್ ಮತ್ತು ಫ್ಲಿಪ್ಕಾರ್ಟಲ್ಲಿ ಹೇಗೆ ಸೇಲ್ ಮಾಡಬೇಕು ಅಂತ ಅಂದ್ಬಿಟ್ಟು ನಮ್ಮ ಚಾನಲ್ನಲ್ಲಿ ವಿಡಿಯೋ ಕೂಡ ಹಾಕಿದ್ದೀವಿ. ಅಲ್ಲಿ ಲಿಂಕ್ನ ಸ್ಕ್ರೀನಲ್ಲಿ ಕಾಣಿಸ್ತಾರ ಒಂದು ಡಿಸ್ಕ್ ಇದು ಐ ಬಟನ್ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಆ ವಿಡಿಯೋಸ್ ಕೂಡ ನೀವು ನೋಡ್ಬೋದು. ಇಷ್ಟು ಒಂದು ಟೀ ಪೌಡರ್ ಬಿಸ್ನೆಸ್ ವಿಡಿಯೋ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ತಿಳ್ಕೊತೀವಿ. ಮತ್ತು ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕು ಕೂಡ ಕೊಡಿ, ಮತ್ತು ಒಂದು ಕಮೆಂಟ್ ಕೂಡ ಮಾಡಿ. ಮೈ ಕ್ಯಾಪಿಟಲ್ ಆ್ಯಂಡ್ ಟ್ಯಾಕ್ಸ್ ಸೊಲ್ಯೂಷನ್ ಅಂದ್ಬಿಟ್ಟು ಆಡಿಟರ್ ಮತ್ತು ಟ್ಯಾಕ್ಸ್ ಕನ್ಸಲ್ಟೆಂಟ್ ಸರ್ವಿಸಸ್ ಇದೆ. ಏನೆಲ್ಲ ಸರ್ವಿಸಸ್ ಅವೈಲಬಲ್ ಇದೆ ಅಂತ ನೋಡೋದಾದರೆ ಇಲ್ಲಿ ಕಾಂಟ್ಯಾಕ್ಟ್ ನಂಬರು ಮತ್ತು ಅವ್ರದ್ದು ಮೇಲ್ ಅಡ್ರೆಸ್ ಕೂಡ ಹಾಕಿದ್ದೀವಿ ನೋಡಿ. ಇಲ್ಲಿ ಸರ್ವಿಸಸ್ ನೋಡೋದಾದರೆ ಜಿ ಎಸ್ ಟಿ ಆ್ಯಂಡ್ ಎಫ್ ಎಸ್ ಎಸ್ ಐ ರಿಜಿಸ್ಟ್ರೇಷನ್ನು, ಜಿ ಎಸ್ ಟಿ ಮಂತ್ಲಿ ಫೈಲಿಂಗು, ಐ ಟಿ ಆರ್ ಫೈಲಿಂಗು, ಮತ್ತು ಎಮ್ ಎಸ್ ಎಂ ಇ ಅಥವಾ ಒಂದು ಉದ್ಯಮದ ರಿಜಿಸ್ಟ್ರೇಷನ್ನು, ಶಾಪ್ ಆ್ಯಂಡ್ ಎಸ್ಟಾಬ್ಲಿಷ್ಮೆಂಟು, ಇ ಎಸ್ ಐ ಮತ್ತು ಇ ಪಿ ಎಫ್ ನ ರಿಜಿಸ್ಟ್ರೇಷನ್ ಮತ್ತು ಮಂತ್ಲಿ ಫೈಲಿಂಗು, ಬ್ರ್ಯಾಂಡ್ ಅಥವಾ ಒಂದು ಟ್ರೇಡ್ಮಾರ್ಕ್ ರಿಜಿಸ್ಟ್ರೇಷನ್ನು, ಕಂಪ್ನಿ ರಿಜಿಸ್ಟ್ರೇಷನ್ನು, ಮತ್ತು ಪ್ರೊಫೆಷನಲ್ ಟ್ಯಾಕ್ಸ್ ರಿಜಿಸ್ಟ್ರೇಷನ್ ಆ್ಯಂಡ್ ಫೈಲಿಂಗು, ಲೋನ್ಸ್ ಆ್ಯಂಡ್ ಅದರ್ ಫೈನಾನ್ಷಿಯಲ್ ಸರ್ವಿಸಸ್ಸು, ಇಷ್ಟು ಸರ್ವಿಸಸ್ಸನ್ನು ಅವೈಲಬಲ್ ಇದೆ. ನಿಮ್ಗೆ ಯಾವ್ದಾದ್ರು ಸರ್ವಿಸಸ್ ಬೇಕು ಅಂದರೆ ಇಲ್ಲಿ ಫೋನ್ ನಂಬರ್ ಮತ್ತು ವಾಟ್ಸಪ್ ನಂಬರ್ ಕೂಡ ಹಾಕಿದ್ವಿ, ಕಾಂಟ್ಯಾಕ್ಟ್ ನಂಬರ್ ಕೂಡ ಹಾಕಿದ್ವಿ, ಮತ್ತೊಂದು ಮೇಲ್ ಅಡ್ರೆಸ್ ಕೂಡ ಹಾಕಿದ್ವಿ. ಈ ಅಡ್ರೆಸ್ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ನೀವು ಯಾವ್ದು ಸರ್ವಿಸಸ್ ಬೇಕೋ ಆ ಸರ್ವಿಸಸ್ಸನ್ನು ಪಡ್ಕೋಬಹುದು. ಮತ್ತು ನಮ್ಮ ಚಾನಲ್ನಲ್ಲಿ ಒಂದು ಸ್ಮಾಲ್ ಬಿಸ್ನೆಸ್ ಐಡಿಯಾಸ್ ಮತ್ತು ಹೋಮ್ ಬೇಸ್ಡ್ ಬಿಸ್ನೆಸ್ ಐಡಿಯಾಸ್ ಇರ್ಬೋದು, ಮತ್ತು ಫ್ರಾಂಚೈಸಿ ಬಿಸ್ನೆಸ್ ಐಡಿಯಾಸ್ ವಿಡಿಯೋಸ್ ಕೂಡ ಹಾಕಿದ್ದೀವಿ. ಆ ವಿಡಿಯೋಸ್ ಕೂಡ ನೋಡಿ. ಯಾರೆಲ್ಲ ಒಂದು ಕಡಿಮೆ ಬಂಡವಾಳದಲ್ಲಿ ಬಿಸ್ನೆಸ್ನ ಸ್ಟಾರ್ಟ್ ಮಾಡಬೇಕು ಮತ್ತು ಮನೆಯಲ್ಲಿ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ದೀರಾ, ಅವ್ರಿಗೆಲ್ಲ ಒಂದು ಶೂಟ್ ಆಗೋಂಥ ಬಿಸ್ನೆಸ್ ಅವು, ಮತ್ತು ನಿಮ್ಮ ಫ್ರೆಂಡ್ಸಿಗೂ ನಿಮ್ಗೆ ಗೊತ್ತಿರೋರಿಗೂ ಕೂಡ ಆ ಬಿಸ್ನೆಸ್ ಎಲ್ಲ ಶೇರ್ ಮಾಡಿ ಅವರು ಕೂಡ ಒಂದು ಹೆಲ್ಪ್ ಆಗುತ್ತೆ. ನಮ್ಮದು ಯಾವುದೇ ಒಂದು ವಿಡಿಯೋ ಬಗ್ಗೆ ನಿಮ್ಗೆ ಏನಾದರೂ ಡೌಟ್ ಇತ್ತು ಅಂತಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಇಲ್ಲ ಕಮೆಂಟ್ ಬಾಕ್ಸಲ್ಲಿ ಒಂದು ಆಯ ಅಂತ ಹಾಕ್ಬಿಟ್ಟು ನಿಮ್ಮದು ಫೋನ್ ನಂಬರ್ ಕೂಡ ಹಾಕಿದ್ರೆ ನಾವು ಕಾಂಟ್ಯಾಕ್ಟ್ ಮಾಡ್ತೀವಿ. ಕೆಲವು ಟೈಮು ನಾವು ಬ್ಯುಸಿ ಇರ್ತೀವಿ, ನೀವು ಫೋನ್ ಮಾಡಿದ್ರೆ ರಿಸೀವ್ ಮಾಡೋಕ್ಕಾಗಿರಲ್ಲ, ಅದರಿಂದ ನಿಮಗೆ ಯಾವ ವಿಡಿಯೋದಲ್ಲಿ ಏನು ಡೌಟ್ ಇರುತ್ತೋ ಆ ವಿಡಿಯೋಗೆ ಒಂದು ಕಮೆಂಟ್ ಬಾಕ್ಸಲ್ಲಿ ಒಂದು ಕಮೆಂಟ್ ಕೂಡ ಮಾಡಿಬಿಟ್ರೆ ನಾವು ನಿಮ್ಮನ್ನ ಆರಾಮಾಗಿ ಕಾಂಟ್ಯಾಕ್ಟನ್ನು ಮಾಡ್ಕೋಬೋದು. ಮತ್ತು ನಮ್ಮ ಚಾನಲ್ನಲ್ಲಿ ಒಂದು ಸ್ಮಾಲ್ ಬಿಸ್ನೆಸ್ ವಿಡಿಯೋಸು ಮತ್ತು ಹೋಮ್ ಬೇಸ್ಡ್ ಬಿಸ್ನೆಸ್ ವಿಡಿಯೋಸ್ ಎಲ್ಲ ಹಾಕಿದ್ದೀವಿ, ಮತ್ತು ಫ್ರಾಂಚೈಸಿ ಬಿಸ್ನೆಸ್ ಕೂಡ ಹಾಕಿದ್ದೀವಿ. ಅವೆಲ್ಲ ಬಿಸ್ನೆಸ್ ನಿಮಗೆ ಅಪ್ಡೇಷನ್ ಬೇಕು, ಇಲ್ಲ ಅವೆಲ್ಲ ಬಿಸ್ನೆಸ್ ನಿಮಗೆ ಬೇಕು ಅಂದರೆ ನಮ್ಮ ಚಾನಲ್ಗೆ ನಿಮಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅವಾಗ ನಿಮಗೆ ನೋಟಿಫಿಕೇಷನ್ ಎಲ್ಲ ಬಂದಿರುತ್ತೆ, ನಮ್ಮ ಚಾನಲ್ಗೆ ಹೋಗಿ ನೋಡ್ಬೋದು. ಮತ್ತು ಹೊಸ ವಿಡಿಯೋಸ್ ಯಾವುದೇ ಒಂದು ನಾವು ಹಾಕಿದ್ದು ನಿಮಗೆ ಬೇಗ ತಲುಪಬೇಕು ಅಂತಂದರೆ ಕೂಡ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿದ್ರೆ ನಾವು ಮಾಡೋ ವಿಡಿಯೋ ಫಸ್ಟ್ ಬಂದು ನಿಮಗೆ ನೋಟಿಫಿಕೇಷನ್ ತಲುಪುತ್ತೆ, ಅವಾಗ ಈಸಿಯಾಗಿ ನೀವು ವಿಡಿಯೋಸನ್ನು ನೋಡ್ಕೋಬೋದು. ಥ್ಯಾಂಕ್ ಯು ಫಾರ್ ವಾಚಿಂಗ್.